ಬುಲೆರೋ ಮ್ಯಾಕ್ಸಿ ಟ್ರಕ್ ಮಹೇಂದ್ರ ಬೊಲೊರೋ ಮ್ಯಾಕ್ಸಿ ಟ್ರಕ್ ಪ್ಲಸ್ ಮಾಡಲ್ ಸರ್ ಗಾಡಿದು 2014 ಸರ್ ಅಕ್ಟೋಬರ್. ಓನರ್ಶಿಪ್ ಎಷ್ಟೈತೆ ಗಾಡಿ? ಫಸ್ಟ್ ಓನರ್ ಸರ್. ನೀವು ಫಸ್ಟ್ ಓನರಾ? ಏನ್ ಸರ್? ನೀವು ಫಸ್ಟ್ ಓನರ್ ಅಂದ? ಹೌದು ಸರ್, ನಾವೇ ಫಸ್ಟ್ ಓನರ್ ಸರ್. ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತೆ ಗಾಡಿದು? ಡಾಕ್ಯುಮೆಂಟ್ಸ್ FC ಇಲ್ಲ, ಇನ್ಸೂರೆನ್ಸ್ ಇಲ್ಲ ಸರ್. ನಿಂಗ್ ಬೇಕಂದ್ರೆ ಅವ್ರು ತಗೋರ್ ಹೆಂಗಿದ್ರೆ ಹಂಗ್ ಮಾಡ್ಕೊಡ್ತೀವಿ ಸರ್. ಲೋನ್ ಇಲ್ಲ ಗಾಡಿ ಮೇಲೆ? ಲೋನ್ ಏನಿಲ್ಲ ಸರ್. ರನ್ನಿಂಗ್ ಎಷ್ಟಾಗಿದೆ ಗಾಡಿ? ರನ್ನಿಂಗ್ 84,000 ಕಿಲೋಮೀಟರ್ ಹೊಡಿದೆ ಸರ್. ಟೈರ್ ಕಂಡೀಷನ್? ಟೈರ್ ಕಂಡೀಷನ್ 80% ಐತೆ ಸರ್, 4. 80% ಇದಾವೆ. ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ ಇದು? ಮೈಲೇಜ್ 16 ಕೊಡುತ್ತೆ ಸರ್. 16? ಹ್ಞೂ ಸರ್. ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರೆ ಗಾಡಿಗೆ? ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಸರ್, ನಾವು ಒಳಗಡೆ ಟೇಪ್ ಸೆಟ್ಟಿಂಗ್ ಇಟ್ಟಿದ್ವಿ ಅಷ್ಟೇ. ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ? ಹಿಂದ್ಗಡೆ ತೊಟ್ಟಿ ಸ್ವಲ್ಪ ಇದೆ ಸರ್. ಎಷ್ಟಾಯ್ತು?